ಈ ನಿದ್ದೆಗೆ ಬರೋದಕ್ಕೆ ಮೊದಲು ಗೊರಕೆದೆ ಮುಗಿಸ್ಬೇಕು ಅಂದ್ರೆ ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಡಾಕ್ಟ್ರೆ? ಸ್ಲೀಪ್ ಎಪ್ನಿಯಾ ಅಂತೀವಿ ನಾವು. ತುಂಬಾ ದಪ್ಪ ಇರೋರಿಗೆ ಕೆಲವು ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಮಾಡಿ, ಹೈಟೆಕ್ ಹಾಸ್ಪಿಟಲ್, ಕಾರ್ಪೊರೇಟ್ ಹಾಸ್ಪಿಟಲ್ ಅಥವಾ ಪಲ್ಮನಾಲಜಿ ಇರುವಂತ ಹಾಸ್ಪಿಟಲ್ ಅಲ್ಲಿ ಸ್ಲೀಪ್ ಎಪ್ನಿಯಾ ಅಂತ ಅವ್ರನ್ನ ಮಾನಿಟರ್ ಮಾಡ್ತಾರೆ. ನೀವು ಮನೆಯೊಳಗೆ ಗೊರಕೆ ಹೊಡೋರ್ನ ಏನಾದ್ರೂ ಅವರಿಗೆ ಪ್ರಿಲಿಮಿನರಿ ಚಿಕಿತ್ಸೆ ಕೊಡ್ಬೋದಾ ಅಂದ್ರೆ, ಯೂಶಲಿ ಅಂತಾನ ಮಲ್ಕೊಂಡು ಮಲಗಿರೋವಾಗ ನಾಲಿಗೆ ಹಿಂದಕ್ಕೆ ಬೀಳುತ್ತೆ, ವೈಬ್ರೇಷನ್ ಆಗುತ್ತೆ. ಅಂತವ್ರನ್ನ ಪಕ್ಕಕ್ಕೆ ತಿರುಗಿಸಿ ಮಲಗಬೇಕು. ಒಂದ್ ಪಿಲ್ಲೋ ಇರ್ಬೋದು ಬೆನ್ ಕಡೆ,